ಇದೇ ನಾ ಕಾಲೇಜು ನೋಡ್ರು. ಹಾಯ್ ರಾಕಿ. ಹಾಯ್ ಗುರು. ಹಾಯ್ ರಾಕಿ. ರಾಕಿ ಕದರ್ರೆ ಕದರಪ್ಪ, ಈ ರಾಕಿ ಬಂದ್ರೇನೆ ಒಂಥರ ಎನರ್ಜಿ ಅಪ್ಪ. ನೀನೇ ಸಿರಿದೇವಿ, ಬಾ. ನಿನ್ ನೋಡಿದ ತಕ್ಷಣ ತುಂಬಾನೇ ಇಷ್ಟ ಆಗ್ಬಿಟ್ಟೆ ಕಣ, ಕಚ್ಕೊಂಡು ತಿನ್ಬಿಡೋಣ ಅನ್ಸುತ್ತೆ. ಹಲೋ, ಕಿತ್ಕೊಂಡು ತಿನ್ನೋಕೆ? ನಾನು ಮರದ ಮೇಲಿರೋ ಹಣ್ಣಲ್ಲ, ಭೂಮಿ ಮೇಲೆ ಬಾಳ್ತಿರೋ ಹೆಣ್ಣು. ಮತ್ತೆ ತುಂಬಾನೇ ಇಷ್ಟ ಆಗ್ಬಿಟ್ಟೆ ಕಣ, ಇನ್ಮೇಲೆ ನಾನೇ ನಿನ್ನ ಬಾಯ್ ಫ್ರೆಂಡ್. ಹೇ ಹೋಗೋಲ್ಲ, ಐ ಆಮ್ ಆಲ್ರೆಡಿ ಎಂಗೇಜ್. ಅಲ್ಲಿ ನಿಂತಿದ್ದಾನೆ ನೋಡು, ಅವನೇ ನನ್ನ ಬಾಯ್ ಫ್ರೆಂಡ್. ಎಂಗೇಜ್ಡಾ? ಬಾಯ್ ಫ್ರೆಂಡಾ? ಏಯ್ ತುಕಾಲೆ, ಏನು ಹೇಳಿ ಸರ್? ಯಾರು ಅವಳು? ಸರ್ ಡಾಲಿ ಅಂತ. ಹೆಸರಲ್ಲ ಕೇಳಿದ್ದು, ಯಾರವಳಂತ? ಸರ್ ಡಾಲಿ ಅಂತ, ನನ್ನ ಗರ್ಲ್ ಫ್ರೆಂಡ್. ಗರ್ಲ್ ಫ್ರೆಂಡಾ? ನಾನು ಅವಳನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಯಾವಾಗಿಂದ ಸರ್? ಈಗ್ಲಿಂದ, ಈ ರಾಕಿ ನೋಡಿ ಕ್ಷಣದಿಂದ. ಸರ್ ಎರಡು ವರ್ಷದಿಂದ ಲವ್ ಮಾಡ್ತಿದ್ದೀವಿ ಸರ್. ಎರಡು ವರ್ಷ ಇಷ್ಟಪಟ್ಟೆ ತಾನೆ? ಸುಮ್ಮನೆ ಹೋಗ್ತಾರೆ, ಇನ್ ಮುಂದೆ ನನ್ನ ಲವ್ ಮಾಡ್ಲಿ. ಒಬ್ರಿಗೊಬ್ರು ಬಿಟ್ಟು ಇರೋಕ್ಕಾಗಲ್ಲ ಸರ್. ಇಬ್ರು ಇಷ್ಟಪಟ್ಟಿದ್ದೀವಿ, ಮದುವೆ ಆಗ್ಬೇಕಂತಿದ್ವಿ ಸರ್. ಹ್ಮ್, ಮದುವೆ ಬೇರೆ ಆಗ್ತೀಯಾ? ನೋಡಿ ಸರ್, ರಾಕಿ ಮಾತಾಡ್ತಾ ಇರೋದು. ಒಂದು ಸರ್ ನಂಬರ್ ಕೊಡ್ತೀನಿ, ಮಿನಿಮಮ್ ಎರಡು ವರ್ಷ ಬ್ಲಾಕ್ ಮಾಡಿಬಿಡಿ ಸರ್. ಅದೇನೋ ಎರಡು ವರ್ಷದಿಂದ ಭಾರಿ ಇಷ್ಟಪಡ್ತಿದ್ದಾನಂತ, ಮದುವೆನೂ ಬೇರೆ ಆಗ್ತಾನಂತ. ಹೆಸರೇನಂದ್ರೆ? ಸಿದ್ದು ಸರ್. ಸರ್ ಮಾಡ್ಬಿಡಿ ಸರ್ ಬ್ಲಾಕ್. ಹಾಗೆ ಮಾಡ್ಬಿಡಿ ಸರ್, ಪ್ಲೀಸ್ ಸರ್, ಪ್ಲೀಸ್ ಸರ್. ಸರ್ ಸ್ವಲ್ಪ ಹೋಲ್ಡ್ ಮಾಡ್ತೀನಿ, ನನ್ನ ಕೆರಿಯರೇ ಸ್ಪಾಯ್ಲ್ ಆಗಿದೆ ಸರ್. ನನ್ನ ಫ್ಯಾಮಿಲಿ ನನ್ನ ಮೇಲೆ ಡಿಪೆಂಡ್ ಆಗಿದೆ ಸರ್. ಏಯ್ ನಾ ಹೇಳ್ದೆ ಕೇಳ್ತೀಯಾ? ಹ್ಞೂ ಸರ್. ಸೈಲೆಂಟಾಗಿ ಹೋಗ್ತಾ ಇರು, ಇದೇ ದಾರಿ. ಓಹೋ, ತಾವೇನಾ ಲವ್ವರ್ ಬಾಯ್ ಅಣ್ಣೋರು? ರೊಮ್ಯಾಂಟಿಕ್ ಮೂಡಲ್ಲಿ ಇದ್ದಂಗಿದೆ. ಈ ಹುಡುಗಿರೆಲ್ಲ ಇಂಥವ್ರನ್ನೆಲ್ಲ ಹೆಂಗ್ ಕೈ ಹಿಡಿತಾರಪ್ಪ? ಏಯ್ ನಿಲ್ಲೋ, ನೀನು ಒಬ್ಬ ಬಾಯ್ ಫ್ರೆಂಡಾ? ನಿಂದು ಒಂದ್ ಜನ್ಮನ. ಏನ್ ಗುರು ಹಂಗ ಉಗಿದ್ ಬಿಟ್ಟು ಹೋಗ್ತಾವಳೆ? ಈ ರಾಕಿಗ್ ಸಿಗಲ್ಲ ಅಂದ್ಮೇಲೆ ಬೇರೆ ಯಾರಿಗೂ ಸಿಗ್ಬಾರ್ದು. ಎಕ್ಸಾಮ್ ಬರ್ದು ಯಾರು ಉದ್ದಾರ ಆಗಿದಾರ ಕಳ್ಸ್ಕೊಳ್ಳೋ.